ಅಯ್ಯೋ ಎನ್ನ ಪ್ರಾಣ ಸಮಾನನಾದ ಮೈದುನ, ಇವತ್ತಿಗೆ ನಿನ್ನ ಜೊತೆ ಆಗಲಿಕ್ಕೆ ಅಯ್ಯೋ ಧನಂಜಯ, ನಿನ್ನ ಸಖನಾದ ನಾನು ಬಂದಿರುವೆನು. ಕಣ್ಣು ತೆರೆದು ನೋಡು, ಒಂದು ಮಾತನ್ನಾಡು. ಇನ್ನು ಮೇಲೆ ನಿನ್ನ ಬಿಟ್ಟು ಈ ಜೀವಿಯಲ್ಲಿ ಹಾಗೆ ಜೀವಿಸಿ. ಅಯ್ಯೋ ಅಕಟಕಟ ಅರ್ಜುನ ನಮ್ಮ ಹೆಸರು ಇವತ್ತಿಗೆ ವ್ಯರ್ಥವಾಯಿದ್ದೆ. ಈ ಕಳ್ಳ ಕೃಷ್ಣ ಸತ್ಯಯನದ ಮೇಲೆ ಬಿದ್ದ ಪರಿಪರಿಯಿಂದ ಹತ್ತರ ಎತ್ತು ಬಂದು ಮಾಡವನೇನಲ್ಲ ಈ ಮಟ್ಟಿಗೊಲ್ಲ ಮೀರ್ಗಾಂಡ್ಲು ಅಷ್ಟೇನ ಅವಧಿಯಲ್ಲಿ ಆ ಕುಂತಿ ಧರ್ಮದನ್ನು ಕೇಳಿದರೆ ಏನೆಂದು ಹೇಳಿ ಅವರಿಗೆ ಮುಖವು ಹೇಗೆ ತೋರಿಸಲಿ? ಅಯ್ಯೋ ಅಯ್ಯೋ ಅಕಟಕಟ ದ್ವಾರಕಾವಾತಿಗೆ ನಿನ್ನ ಬಿಟ್ಟು ಹೋಗಂದು ಹೇಳಿದೆಯಾ ಪಾರ್ಥ? ನಾನೇನು ಮಾಡಲಿ? ಈ ಪಾಪಿ ರುಕ್ಮಿಣಿಯ ಕೋರ ಪಂಥವಂ ಮಾಡಿದಕ್ಕೆ ಕಡೆಗೆ ಈ ಗತಿ ಆಯಿತು. ಅಯ್ಯೋ ಅರ್ಜುನ, ಅಯ್ಯೋ ಮೈದುನ, ಮಾತನಾಡು ಮಾತನಾಡು. ಎಲೈ ಮಂದಮತಿಯುತನಾದ ಕಳ್ಳ ಕೃಷ್ಣ, ಎಲೈ ರಕ್ಕಸ, ಕಣ್ಣುಗಳಲ್ಲಿ ನೀರು ಸುರಿಸುತ್ತ ಸತ್ತಯನದ ಮೇಲೆ ಬಿದ್ದು ಪರಿಪರಿಯಿಂದ ನೆನೆಸಿಕೊಂಡು ಗೋಳಾಡಿದರೆ ಎತ್ತು ಬಂದು ಮಾತನಾಡುವನೇನು ಮಟ್ಟಿಗೊಲ್ಲ? ಎಲೈ ಕಳ್ಳ ಕೃಷ್ಣ, ಎಲೈ ರಕ್ಕಸ, ಇದುವರೆಗೂ ನಿನ್ನಂಥ ಮಂದಮದಿಯನ್ನು ಇದುವರೆಗೂ ನಾನು ಕಾಣಲಿಲ್ಲ. ಮುಂದೆ ಯಾರಾದರೂ ಹುಟ್ಟಲಿಕ್ಕಿಲ್ಲ. ಎಲೈ ಕಳ್ಳ ಕೃಷ್ಣ, ಎಲೈ ಮೊಬ್ಬಿಗನಾದ ಕರ್ಪರು, ಹರಿಯದವರು ನಿನ್ನ ಪಾದ ಪೂಜೆ ಮಾಡುವರಲ್ಲ. ನಮ್ಮಂಥ ಬಲ್ಲಿದವರು ಎಂದಿಗೂ ಪೂಜನೆ ಮಾಡುವುದಿಲ್ಲ. ಎಲೈ ಕೈಲಾಗದ ಕಪಟಗೊಲ್ಲ, ಎಲೈ ಕೌಂಡಿಕನೇ, ಕೈಯಲ್ಲಿ ಸುದರ್ಶನ ಅಸ್ತ್ರವನ್ನು ಹಿಡಿದು ಯುದ್ಧವನ್ನು ಮಾಡುವುದ ಬಿಟ್ಟು ಸತ್ತಯನದ ಮೇಲೆ ಹಳುತ್ತಾ ಇರುವೆಯ. ನಿನ್ನ ಬಾಳೆವು ಸುಡಲೆ ಎದ್ದಾಗ ಎದ್ದು ಬಾಗೊಲ್ಲ. ತೋರು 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 ನಿನ್ನ ಚಗಲಲ್ಲ. ಎಲೈ ಮೊಬ್ಬಿಗನಾದ ಕರ್ಪರ, ಎಲೈ ಕೈಲಾಗದ ಕಪಟಗೊಲ್ಲ. ಹೇಳುವ ಕಣ್ಣಾಗಿ ಕೇಳು. ಅದು ಏನು ವಿಸ್ತಾರವಾಗಿ ಹೇಳು.